ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಸಕಲ ನಿರ್ಬಲೀವ ಯೋಗ್ಯ ಪರದ ಆಗ ಸದ್ಗುರ ಕರುಣಹಟ ಮಾರ್ಗಾಗ ಬಿಟ್ಟೆ ದೃಢದಂದೀರ ಯೋಗ ಕೈಯುತ್ತ ಬೀಳುವ ಜನ್ಮಾಂತರದ ಫಲಗಳಲ್ಲಿ ಸಾಗರಾನಂದದಲ್ಲಿ ಸರ್ವವನಿಗೆ ಬಾಯದ ವರ್ತನವ ಮರೆ ದಾಗಳಂತರ್ಲಕ್ಷದಲ್ಲಿ ತಾಣಿಯನು ಕೇಳೆಂದ ಗುರಿ ಇಡುತ್ತ ಬ್ರಹ್ಮದಲ್ಲಿ ಚದಲದೆ ಹರಿಹರ ಬ್ರಹ್ಮೊಬ್ಬರೆಂದೆ ಅರಿಯಲಿಕ್ಕೆ ಆ ದೇವಿ ತಾನಾಗುವನು ನಿಜವಾಗಿ ಪರಮದೇವಿಯು ತಾನೆಯಾಗಿ ಅರಿವುತ್ತಿವನ್ನು ಸದಾವ ಕಾಲದೆ ಗುರುತಿನಲ್ಲಿ ಗುರಿ ನಿಲ್ಲಿಸಿಯ ಸಾಧಕದಲ್ಲವನೆಂದ ನೋಡುವ ಕೇಳುವ ರುಚಿ ಅರಿವ ಗ್ರಾನ್ ಮಾಡುವ ಸೇತೋಸ್ತರಿವ ವಾಕ್ಯ ಕಾಡುವ ಸಂಶಯ ಕೂಡುವ ಚಿತ್ತದಿ ಹಿಡಿಯುವ ಹಂಕರಿಪ ಮಾಡುವ ನಿಶ್ಚಯ ಓಡುವ ನಿಂತರಿದಾಡುವ ನವುಗಳು ತಾನೇ ಅಂದೆ ನೋಡುವನವನಾನಂದಿರುವೆಯಾಗನು ದಿನದಲೆಂದ ನೆಟ್ಟ ದೃಷ್ಟಿಯ ಕಿತ್ತದಂದದಿ ಇಟ್ಟಿರಲು ಆತ್ಮನಲ್ಲಿ ಲಕ್ಷ್ಯವ ಕಟ್ಟಳಿಲ್ಲದ ಬೆಳಗಿನಲ್ಲಿ ಒಳ್ಳೆವದು ಮಹಾತೇಜ ಮುಟ್ಟಿ ಮನ ನಸಿಯಲಿಕ್ಕೆ ನಾದದ ದಿಟ್ಟ ತನ್ನ ಬಯಲಾಗಿ ಬ್ರಹ್ಮದ ಗಟ್ಟಿಯಾನು ನಿತ್ಯ ಸಾಧಕದಿಂದ ಕೇಳೆಂದ ಮೆರವ ದೇಹದಿ ಪ್ರತಿದಿನದೆ ಬಹುತರನಿ ಬೆಳಗನ್ನು ಕಂಡು ಬಾಯ ತರವನರಿಯದೆ ಮೆಳುಗುತ್ತಿಯ ನಾ ಆತ್ಮಭಾಷದಲ್ಲಿ ಸ್ವರ ಹಲೆ ನರಕಿಲ್ಲವನಿಗೆ ತರತರದ ಸುಖ ತುಂಬಿ ತುಂಬಿ ಪರಮ ಬೋಧಾನಂದಿರಲು ಪೂರ್ಣ ನಿಪ ಕೇಳೆಂದ ಆರವಸ್ಥೆಯ ಧರಿಸಿ ಜಗಕ್ಕೆಯು ತೋರುತ್ತೆಯ ನಾನಂದ ರೂಪದಿ ಮೂರು ಬಾಲೋನ್ಮತ್ತನಾಗಿ ಪಿಶಾಚ ತಾನಾಗಿ ಮೂರು ಅಂದನು ಬದಿರ ಮೂಕನು ಕಾರಣಾತ್ಮಕ ತೋರ್ವ ಯೋಗಿಯ ನಾರು ಬಲ್ಲರು ಸುಖ ಸದಾನಂದವನು ತಾನೆಂದ ಬಿಟ್ಟು ವಿದೆಯು ನಿಷೇಧಗಳ ಕೈ ಮುಟ್ಟಿಕೊಳ್ಳುವನು ಸರ್ವಜಾತಲ್ ಪಟ್ಟಿಗೆಯು ಭಿಕ್ಷಾಣವಿರುವಿಕೆಯಾದ ವೇಳೆಯದಿ ಬಟ್ಟೆ ಬರಗಳ ಮರೆವನವ ತಾ ಕಟ್ಟಿ ಕೊಂಬನದ್ಯಂತು ಬ್ರಹ್ಮದ ಗಟ್ಟಿಯಾದಗೆ ಪರಿವದೇನ್ ಬರೆ ಬತ್ತಲಿ ಹನೆಂದ ಜೀವತನ ನಸೆ ದುಡಗಿದದ್ದು ಪರದೇವನೇ ತಾನಾಗಿ ಪಾಶಗ ಲೋವಿ ಹರಿದವು ಕಾಮ ಕ್ರೋಧಾದಿಯು ಮದವು ಸುಟ್ಟು ಆವ ವಿಷಯಕ್ಕೆ ಹೋ ಇಂದ್ರಿಗಳು ಕೇವಲದ ಸೌಕೇಂದ್ರಿಯ
ಸತ್ಯವು ಸಾವಧಾನಾದನು ಸಾಕ್ಷಿಕನಾಗಿ ಯೋಗೇಂದ್ರ ಉಣ್ಣು ದೇವಿ ಎಂಬ ನೊಮ್ಮೆಯು ಉಣ್ಣುವೆನು ನಾನೊಂಬೆನೆಮ್ಮೆ ಕಣ್ಣಿನಿಂದಲೇ ನೋಡು ದೇವಿ ಎಂಬ ತಾನೊಮ್ಮೆ ಕಣ್ಣಿನಿಂತಾನೊಮ್ಮೆ ನೋಡುವನು ತನ್ನೊಳಗೆ ಗುರು ಶಿಷ್ಯನಾಗಿ ತನ್ನೊಳಿ ಪರಿಮನ ನವ್ಯ ನಿಜ ಸುಖದಿ ಯೋಗೇಂದ್ರ ನಿಜ ಸುಖದಿ ಯೋಗ ಒಮ್ಮೆ ಜಗವನ್ನು ದೇವಿ ಎಂಬುವನ್ನೊಮ್ಮೆ ತಾನೇ ಜಗವಿದೆಂಬುವ ನೊಮ್ಮೆ ದೇವಿ ವಿಲಾಸವೆಂಬನ್ನು ಕಣ್ತೆರೆದು ನೋಡಿ ಒಮ್ಮೆ ಎನ್ನ ವಿಲಾಸವೆಂದೇ ಸಮ್ಮತದಲ್ಲಿಯ ಯೋಗಿ ಈ ಪರಿ ಬ್ರಹ್ಮ ಸಾಕ್ಷಾತ್ಕಾರವಾಗಿ ನಿಜ ಸುಖದಲ್ಲೆಂದ ನಿಜ ಸುಖದ ಆವ ರೂಪವು ಕಾಣುತ್ತಿರಲ್ಲದು ದೇವಿ ರೂಪವದೆಂಬನಲ್ಲ ದಾವ ರೂಪನು ಕಾಣೆ ನಾನೆಂದೆಂಬ ನಿಜವಾಗಿ ಕೇವಲಾನಂದದಲ್ಲಿ ಏಕೋ ದೇವನಾಗುತ್ತಲೊಲ್ಲವು ತಲ್ಲಿ ಸುಖ ಪಾವದಿಂದಿರುತ್ತೀಯನ್ನು ಬೋಧ ನಂದದಲ್ಲಿ ಎಂದ ಇಚ್ಛೆ ಬಂದ ಸ್ಥಳಗಳಲ್ಲಿ ತನ್ನಿಚ್ಛೆ ಬಂದಂದದಲ್ಲಿ ಚರಿಸುತ್ತ ಇಚ್ಛೆಯಂ ವಿಷಯಗಳು ತಾ ಭೋಗಿಸೆಯು ಭೋಗಿಸದೆ ತುಚ್ಛರಾದರ ಸಂಗಕ್ಕೆಯು ತಾನು ಅಚ್ಚತದೆ ಸಂಬಂಧಿಸದೆ ಮನ ಮುಚ್ಚಿಸಾನಂದದಲ್ಲಿ ಸಾಕ್ಷಾಗಿ ಇಹನೆಂದ ಎಂತು ಪರಿಯಲ್ಲಿ ದೇವಿಯದ್ದೆ ಅಂತರ್ಗತಿಸುವ ಬ್ರಹ್ಮದಲ್ಲಿ ದೆಂತು ಪೇಳಿದಡೇನು ನಿಜ ಮಾತುಗಳ ಹೇಳಿಯೇನು ಕಂತು ಹರನಾಗಿರ್ಪ ಯೋಗಿಯ ನಿರಂತರ ದಿಶೆ ವಿಪರೆ ಪುಣ್ಯ ಮುಂತೆ ಮುಕ್ತಿಯು ದೊರೆವದಿದ್ದುವೆ ಸಿದ್ಧ ಸತ್ಯಂದ ಅವನ ಚರವ ನಿಂದಿಸಿದರೆಯು ಭವಕ್ಕೆ ಬೀಳ್ವರು ತಪ್ಪದಲೆ ತಾವವನ ಸೇವೆ ಮಾಡಲಾಹವು ನೆನೆದ ಕಾರ್ಯಗಳು ಅವನೇ ಸಾಕ್ಷಾತ್ ಬ್ರಹ್ಮ ಬ್ರಹ್ಮವೇ ಅವನು ತಾನೀ ಮಾತು ಸತ್ಯವು ಅವನನ್ನೇ ಮನುಷ್ಯನನ್ನೇ ನರಕದುವೆ ಸತ್ಯಂದ ನಿಂತ ಸ್ಥಳತಾ ಸರ್ವಕಾಶಿಯ ನಂತ ನದಿ ಚರಣದೊಳಗಿರುವ ನಂತ ಶಯನನ್ನು ಶಿವನು ಜರು ತಾವು ಕಾದುಕೊಂಡಿಹರು ಅಂತೆಲ್ಲ ಭುವನಗಳಲ್ಲಿ ಅವೆಂತು ಏಳಲಿ ದೇವಿ ಸೆರಗಿನೊಳಂತು ಬೀಸುತ್ತಲಿಯಳು ಬ್ರಹ್ಮ ದಾತನನ್ನು ಎಂದ